ಶ್ರೀ ಎಸ್ ಜಿ ಬಾಳೆಕುಂದ್ರಿ ಅವರು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಗಣಪತಿ ಗಲ್ಲಿಯಲ್ಲಿರುವ ಅವರ ಪೂರ್ವಜರ ಮನೆಯಲ್ಲಿ ಮೇ 5, 1922 ಜನಿಸಿದರು. ಇವರಿಗೆ ಶಿವಪ್ಪನೆಂದು ನಾಮಕರಣ ಮಾಡಲಾಯಿತು. ಬಾಳೆಕುಂದ್ರಿ ಅವರ ತಂದೆ ಗುರುಸಿದ್ದಪ್ಪ. ಬಿ ಹಾನೆಸ್ಟ್ ಆ್ಯಂಡ್ ಸಿನ್ಸಿಯರ್, ದ ರೆಸ್ಟ್ ವಿಲ್ ಫಾಲೋ ಎಂಬ ಸಿದ್ಧಾಂತ ಹೊಂದಿದ್ದವರು. ಸರ್ಕಾರಿ ಪಶು ದವಾಖಾನೆಯಲ್ಲಿ ಸಹಾಯಕ ಶಸ್ತ್ರಕ್ರಿಯೆಯ ತಜ್ಞರಾಗಿ ತಮ್ಮ ಸೇವೆಯನ್ನು ಹುಬ್ಬಳ್ಳಿ ಜಿಲ್ಲೆಯ ಸುತ್ತಮುತ್ತಲಿನ ರೈತರ ದನ ಕರುಗಳಿಗೆ ಸಲ್ಲಿಸುತ್ತಿದ್ದರು. ಗುಂಡೇಟಿನಿಂದ ಗಾಯಗೊಂಡ ಹುಲಿಯ ದೇಹದಿಂದ ಅತ್ಯಂತ ಸಲೀಸಾಗಿ ಗುಂಡನ್ನು ಹೊರತೆಗೆದ ಖ್ಯಾತಿ ಗುರುಸಿದ್ದಪ್ಪನವರದು. ತಾಯಿ ಲಕ್ಷ್ಮೀದೇವಿ. ಓದು ಬರಹ ಬಲ್ಲವರಾಗಿದ್ದು ಮನೆಯ ನಿರ್ವಹಣೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇವರ ಪಾತ್ರ ದೊಡ್ಡದು. ಬಾಳೆಕುಂದ್ರಿಯವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಬ್ಬಳ್ಳಿ ಜಿಲ್ಲೆಯ ಅಕ್ಕಿಹೊಂಡದಲ್ಲಿಯ ಮುನ್ಸಿಪಾಲ್ಟಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಪೂರೈಸಿ ನಂತರ ಗಾರ್ಡನ್ ಪೇಟೆಯಲ್ಲಿದ್ದ ಕೊಪ್ಪಿಕರ್ ಹೈಸ್ಕೂಲ್ನಲ್ಲಿ 2 ವರ್ಷ ಕಲಿತು ಮುಂದೆ ಬೆಳಗಾವಿ ಜಿಲ್ಲೆಯ ಸರ್ದಾರ್ ಹೈಸ್ಕೂಲನ್ನು ಸೇರಿದರು. ಬಾಲಕ ಶಿವುಗೆ ಓದು ಬರಹದಲ್ಲಿ ಅವರ ತಂದೆಯಂತೆಯೇ ಆಸಕ್ತಿ ಹೆಚ್ಚು, ಆಟ ಪಾಠಗಳಲ್ಲಿ ಆಸಕ್ತಿ ಕಡಿಮೆ. ಮೆಟ್ರಿಕ್ಯುಲೇಷನ್ ಪಾಸಾದ ನಂತರ ಬೆಳಗಾವಿ ಜಿಲ್ಲೆಯ ಲಿಂಗರಾಜ್ ಕಾಲೇಜನ್ನು ಸೇರಿ ಇಂಟರ್ಸೈನ್ಸ್ ಪರೀಕ್ಷೆಯಲ್ಲಿ ಗಣಿತ, ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರ ವಿಷಯಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆದರು. ತಂದೆ ಗುರುಸಿದ್ದಪ್ಪನವರಿಗೆ ಮಗನು ಡಾಕ್ಟರ್ ಆಗಲಿ ಎಂಬ ಆಸೆಯಿತ್ತು. ಆದರೆ ಬಾಳೆಕುಂದ್ರಿಯವರಿಗೆ ಇಂಜಿನಿಯರ್ ಆಗಬೇಕೆಂಬ ಧ್ಯೇಯವಿತ್ತು. ಅದೇ ಪ್ರಕಾರ 1944 ಮಹಾರಾಷ್ಟ್ರದ ಪುಣೆಯ ಇಂಜಿನಿಯರಿಂಗ್ ಕಾಲೇಜಿನಿಂದ ಬಿಇ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ನಂತರ 1947 ಎಡಿನ್ಬರ್ಗ್ನಲ್ಲಿ ಬಿಎಸ್ಸಿ ಆನರ್ಸ್ ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾದರು. 1945 ಬಾಳೆಕುಂದ್ರಿ ಅವರು ಇಂಗ್ಲೆಂಡ್ ದೇಶಕ್ಕೆ ತಮ್ಮ ಉನ್ನತ ಶಿಕ್ಷಣ ಮತ್ತು ಕಲಿಕೆಗಾಗಿ ಪ್ರಯಾಣ ಬೆಳೆಸಿದರು. ಇಂಗ್ಲೆಂಡಿನ ವಿಶ್ವವಿದ್ಯಾಲಯದ ಶಿಕ್ಷಕರ ವರ್ಗ ಇವರ ಚುರುಕುತನ, ನೆನಪಿನ ಶಕ್ತಿ ಮತ್ತು ಕಠಿಣ ವಿಷಯಗಳನ್ನು ಸಲೀಸಾಗಿ ತಿಳಿದುಕೊಳ್ಳುವ ಕಲೆಯನ್ನು ಕಂಡು ಬೆಚ್ಚಿ ಬೆರಗಾಗುವಂತಾಯಿತು. ವಿದ್ಯಾಭ್ಯಾಸದಲ್ಲಿ ಅವರು ಮಾಡಿದ ಅತ್ಯುತ್ತಮ ಸಾಧನೆಗೆ ಚಿನ್ನದ ಪದಕವನ್ನು ಸಂಪಾದಿಸಿ ತಮಗೂ ಹಾಗೂ ತಮ್ಮನ್ನು ಇಂಗ್ಲೆಂಡ್ ದೇಶಕ್ಕೆ ಕಳುಹಿಸಿದ ಮುಂಬೈ ಲೋಕೋಪಯೋಗಿ ಇಲಾಖೆಗೂ ಅಲ್ಲದೆ ಹುಟ್ಟಿ ಬೆಳೆದ ಕರ್ನಾಟಕಕ್ಕೂ ಕೀರ್ತಿಯನ್ನು ತಂದರು. ಈ ಪ್ರಶಸ್ತಿಯನ್ನು ಪಡೆದ ಪ್ರಪ್ರಥಮ ಕನ್ನಡಿಗರೂ ಕೂಡ ಹೌದು. ನಂತರ 1947 ಜುಲೈನಿಂದ ಡಿಸೆಂಬರ್ವರೆಗೆ ಸ್ವೀಡನ್ ಸ್ಟಾಕ್ಹೋಮ್ನಲ್ಲಿರುವ ಸ್ಟೆನ್ಸ್ಟಾಕ್ರಾಫ್ಟ್ ಕಾಂಟೋರೇಟ್ನಲ್ಲಿ ಜಲವಿದ್ಯುತ್ ಯೋಜನೆಗಳ ವಿನ್ಯಾಸ ಮತ್ತು ಯೋಜನೆ ಕುರಿತು ಪ್ರಾಯೋಗಿಕ ತರಬೇತಿಯನ್ನೂ ಕೂಡ ಪಡೆದರು. 1948 ಶ್ರೀ ಎಸ್ ಜಿ ಬಾಳೆಕುಂದ್ರಿಯವರನ್ನು ಗೋದಾವರಿ ನದಿಗೆ ಗಂಗಾಪುರದಲ್ಲಿ ಕಟ್ಟಲಾಗುತ್ತಿದ್ದ ಬೃಹತ್ ಅಣೆಕಟ್ಟಿನ ಯೋಜನೆಯಲ್ಲಿ ಇಂಜಿನಿಯರ್ ಎಂದು ನೇಮಿಸಲಾಯಿತು. ಈ ಅಣೆಕಟ್ಟನ್ನು ಸುಭದ್ರವಾಗಿ ಕಟ್ಟಿ ನಿಲ್ಲಿಸಲು ಎದುರಾದ ಸಾಮಾಜಿಕ, ಧಾರ್ಮಿಕ ಹಾಗೂ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ಅತ್ಯಂತ ಚಾಣಾಕ್ಷತನದಿಂದ ಎದುರಿಸಿ ದೇವರ ಅನುಗ್ರಹದಿಂದ ಅಣೆಕಟ್ಟು ನಿಯೋಜಿತ ವೇಳೆಯಲ್ಲಿಯೇ ನಿಯೋಜಿತ ಸ್ಥಳದಲ್ಲಿಯೇ ನಿರ್ಮಾಣಗೊಳ್ಳುವಂತೆ ಮಾಡಿದರು. ಇವರ ಕಾರ್ಯತತ್ವರತೆಯನ್ನು ಇಲ್ಲಿ ತೋರಿಸಿದ ಚಮತ್ಕಾರಿಕ ವಿವೇಚನಾ ಶಕ್ತಿ ಮತ್ತು ದೃಢ ನಿಲುವುಗಳನ್ನು ನೋಡಿ ಮುಂಬೈ ಸರ್ಕಾರ ಹುಬ್ಬೇರಿಸಿತ್ತು. ಮುಂದೆ ಇವರನ್ನು ವಿಭಾಗೀಯ ಇಂಜಿನಿಯರ್ ಎಂದು ಮೊದಲು ಅಹಮದ್ನಗರ್, ನಂತರ ಪಶ್ಚಿಮ ಖಾನ್ ದೇಶದಲ್ಲಿ ನೇಮಿಸಿತು. 1956 ಭಾಷಾವಾರು ವಿಂಗಡಣೆಯ ಪ್ರಕಾರ ಬಾಳೆಕುಂದ್ರಿ ಅವರ ಸೇವೆಯನ್ನು ಮೈಸೂರು ರಾಜ್ಯಕ್ಕೆ ವರ್ಗಾಯಿಸಲಾಯಿತು. ದೇಶದ ಮುಕ್ಕಾಲು ಪಾಲು ಜನ ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಉದ್ಯೋಗದಲ್ಲಿ ನಿರತರಾಗಿದ್ದು ಕೃಷಿಯು ಮಳೆಯ ಮೇಲೆಯೇ ಅವಲಂಬಿತವಾಗಿತ್ತು. ನಿಸರ್ಗ ಒಲಿದರೆ ಒಕ್ಕಲಿಗನ ಜೀವನ ಸುಖಮಯ, ಇಲ್ಲದಿದ್ದರೆ ದೇವರೇ ಗತಿ. ವಿಪರ್ಯಾಸದ ವಿಷಯವೆಂದರೆ ಕರ್ನಾಟಕದಲ್ಲಿ ಉದ್ದಗಲಕ್ಕೂ ಹರಿಯುವ ನದಿಗಳಿದ್ದರೂ ಅವುಗಳ ನೀರು ಹರಿದು ಹೋಗಿ ಸಮುದ್ರವನ್ನು ಸೇರುತ್ತಿತ್ತು. ಅದರ ಉಪಯೋಗ ಹಸಿದು ನಿಂತ ಫಲವತ್ತಾದ ಭೂಮಿಗೆ ಆಗುತ್ತಿರಲಿಲ್ಲ. ಈ ವಿಷಯವನ್ನು ಸರ್ಕಾರ ಗಂಭೀರವಾಗಿ ಚಿಂತಿಸಿ ಆ ಸಮಯದಲ್ಲಿ ಬಾಳೆಕುಂದ್ರಿಯವರನ್ನು 1964 ಚಿಕ್ಕ ನೀರಾವರಿ ಮತ್ತು ಸಾರ್ವಜನಿಕ ಆರೋಗ್ಯ ಖಾತೆಯ ಮುಖ್ಯ ಇಂಜಿನಿಯರ್ ಆಗಿ ನೇಮಿಸಿತು. ಸೇವಾ ಮನೋಭಾವನೆಯನ್ನು ಹೊಂದಿದ್ದ ಬಾಳೆಕುಂದ್ರಿಯವರು ಈ ಹೊಸ ಹುದ್ದೆಯನ್ನು ಅತ್ಯಂತ ಸಂತೋಷದಿಂದ ಸ್ವೀಕರಿಸಿದರು. ಮೊಟ್ಟ ಮೊದಲನೆಯದಾಗಿಯೇ ನಮ್ಮ ನಾಡಿನ ದೊಡ್ಡ ಕೆರೆ ಮತ್ತು ಚಿಕ್ಕ ಕೆರೆಗಳ ಸ್ಥಿತಿಗತಿಗಳನ್ನು ಪರಿಶೀಲಿಸಿ
ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ಅವುಗಳ ರಿಪೇರಿ ಕೆಲಸಗಳಿಗಾಗಿ ಸಲಹೆಯನ್ನು ನೀಡಿದರು. ಕಡಿಮೆ ವೆಚ್ಚ ಹೆಚ್ಚು ಉಪಯೋಗವೆಂಬುದು ಅವರ ತತ್ವವಾಗಿತ್ತು. ತದನಂತರ ಚಿಕ್ಕ ನೀರಾವರಿ ಯೋಜನೆಯಲ್ಲಿ ಬಾಳೆಕುಂದ್ರಿಯವರ ಎರಡನೆಯ ಮಹತ್ ಸಾಧನೆ ಎಂದರೆ ಏತ್ ನೀರಾವರಿ ಯೋಜನೆಯನ್ನು ಪ್ರಪ್ರಥಮ ಬಾರಿಗೆ ಬಳಕೆಯಲ್ಲಿ ತಂದಿದ್ದು. ಹಳ್ಳ ಅಥವಾ ನದಿ ನೀರನ್ನು ಕೆರೆಗಳಿಗೆ ಎತ್ತಿಹಾಕಿ ಅಥವಾ ದೊಡ್ಡ ಕೆರೆಗಳಿಂದ ಸಣ್ಣ ಕೆರೆಗಳಿಗೆ ನೀರನ್ನು ಎತ್ತಿಹಾಕಿ ಸುತ್ತಲಿನ ಪ್ರದೇಶದ ರೈತರಿಗೆ ಬೇಸಾಯ ಮಾಡಲು ನೀರನ್ನು ಒದಗಿಸುವುದೇ ಈ ಯೋಜನೆಯ ಮುಖ್ಯ ಉದ್ದೇಶ. ಬಾಳೆಕುಂದ್ರಿ ಅವರ ಅಧಿಕಾರ ಅವಧಿಯಲ್ಲೇ ಸುಮಾರು 500 ಯೋಜನೆಗಳನ್ನು ಪೂರೈಸಿ ಸುಮಾರು 60,000 ಎಕರೆ ಭೂಮಿಗೆ ನೀರನ್ನು ಲಭ್ಯ ಮಾಡಲಾಯಿತು. ಹೀಗೆ ಚಿಕ್ಕ ನೀರಾವರಿ ಯೋಜನೆಗಳ ಅನುಷ್ಠಾನದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಸಲ್ಲಿಸಿ 1967ರಲ್ಲಿ ಭಾರೀ ನೀರಾವರಿ ಯೋಜನೆಗಳನ್ನು ಕೈಗೆತ್ತಿಕೊಂಡರು. ಬಾಳೆಕುಂದ್ರಿಯವರು ಕಾರ್ಯಾಚರಣೆಯ ಮನುಷ್ಯ ಎಂದೇ ಹೆಸರುವಾಸಿಯಾಗಿದ್ದರು. ಯಾವುದೇ ವಿಷಯವನ್ನು ನೆನೆಗುದಿಗೆ ಬೀಳಲು ಬಿಟ್ಟವರಲ್ಲ. ಮಹಾರಾಷ್ಟ್ರದ ಕೊಯ್ನಾ ಅಣೆಕಟ್ಟು ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ ಭೂಕಂಪನ ಸಹಿಸುವ ಶಕ್ತಿಯನ್ನು ಹೊಂದಿದ್ದು ಇದರಲ್ಲಿ ಅಡಗಿರುವ ತಾಂತ್ರಿಕತೆಗೆ ಶ್ರೀ ಬಾಳೆಕುಂದ್ರಿಯವರು ಮುಖ್ಯ ಕಾರಣರು. ಮಲಪ್ರಭಾ ಎಡದಂಡೆ ಕಾಲುವೆ. ಸತತವಾಗಿ ಬರಗಾಲಕ್ಕೆ ತುತ್ತಾಗುತ್ತಿದ್ದ ಕರ್ನಾಟಕ ರಾಜ್ಯದ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳ ಸವದತ್ತಿ, ರಾಮದುರ್ಗ ಮತ್ತು ಬಾದಾಮಿ ತಾಲೂಕುಗಳಿಗೆ ಕೊಟ್ಟ ಮಹತ್ವದ ಕೊಡುಗೆ. ಈ ಕಾಲುವೆಯನ್ನು ಕಟ್ಟುವುದು ಮೂಲ ಯೋಜನೆಯಲ್ಲಿರಲಿಲ್ಲ, ಅದರಲ್ಲಿ ರಾಜಕೀಯವೂ ಅಡಗಿತ್ತೆಂದು ಹೇಳಬಹುದು. ಕಾಲುವೆಯನ್ನು ಈ ಪ್ರದೇಶಗಳಿಗೆ ಹರಿಸುವುದು ತಾಂತ್ರಿಕವಾಗಿ ಕಠಿಣ ಮತ್ತು ಆರ್ಥಿಕವಾಗಿ ಹೆಚ್ಚು ವೆಚ್ಚದಾಯಕ ಎಂಬ ಕಾರಣಗಳನ್ನು ಮುಂದೊಡ್ಡಲಾಗುತ್ತಿತ್ತು. ಆದರೆ ಬಾಳೆಕುಂದ್ರಿಯವರು ಇದನ್ನು ಸವಾಲಾಗಿ ಸ್ವೀಕರಿಸಿ ಸರ್ಕಾರದೊಂದಿಗೆ ಹೋರಾಡಿ ಈ ಕಾಲುವೆಯನ್ನು ಕಟ್ಟಲು ಸರ್ಕಾರದ ತಾಂತ್ರಿಕ ಸಲಹಾ ಸಮಿತಿಯ ಒಪ್ಪಿಗೆಯನ್ನು ಪಡೆದುಕೊಂಡರು. ಅವರ ಈ ಸೇವೆಯನ್ನು ಮನ್ನಿಸಿ ಕರ್ನಾಟಕದ ಆಗಿನ ಮಾನ್ಯ ಮುಖ್ಯಮಂತ್ರಿಗಳಾದ ದಿವಂಗತ ಆರ್ ಗುಂಡೂರಾವ್ ಅವರು 1983ರಲ್ಲಿ ಜನತೆಯ ಆಸೆಯಂತೆಯೇ ಈ ಕಾಲುವೆಯನ್ನು ಬಾಳೆಕುಂದ್ರಿ ಕಾಲುವೆ ಎಂದು ನಾಮಕರಣ ಮಾಡಿದರು. 1967ರಲ್ಲಿ ಕರ್ನಾಟಕದ ಹಿಡಕಲ್ ಅಣೆಕಟ್ಟು ಘಟಪ್ರಭಾ ಕೊಳ್ಳದ ಅಭಿವೃದ್ಧಿ ಯೋಜನೆಯನ್ನು ಕಾರ್ಯಗತ ಮಾಡಲೆಂದೇ ಉತ್ತರ ವಲಯವನ್ನು ರಚಿಸಿದ ಮೇಲೆ ಬಾಳೆಕುಂದ್ರಿಯವರು ತಮ್ಮ ಸಹೋದ್ಯೋಗಿ ತಂತ್ರಜ್ಞರೊಂದಿಗೆ ಸಮಾಲೋಚಿಸಿ ಈ ಯೋಜನೆಯನ್ನು 3 ಹಂತಗಳಲ್ಲಿ ರೂಪಿಸಿದರು. ದೂರದೃಷ್ಟಿಯವರಾದ ಬಾಳೆಕುಂದ್ರಿಯವರು ಈ ಯೋಜನೆಯ ಅಂಗವಾಗಿ 32 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುವ ಗುರಿಯನ್ನು ಕೂಡ ಹೊಂದಿದ್ದರು. ಹೀಗೆ ಶ್ರೀ ಬಾಳೆಕುಂದ್ರಿಯವರು ಒಂದೆರಡೆನ್ನದೆ ಅನೇಕ ಯೋಜನೆಗಳನ್ನು ಪೂರೈಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳಲ್ಲಿ ಹಿಡಕಲ್ ಜಲಾಶಯ, ಹಿಡಕಲ್ ಎಡದಂಡೆ ಕಾಲುವೆ, ಹಿಡಕಲ್ ಬಲದಂಡೆ ಕಾಲುವೆ, ಚಿಕ್ಕೋಡಿ ಶಾಖಾ ಕಾಲುವೆ, ಸಂಗಮ ಶಾಖಾ ಕಾಲುವೆ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಮುಖ್ಯವಾದವುಗಳು. 1947ರಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಎಂದು ಮುಂಬೈ ರಾಜ್ಯದ ಲೋಕೋಪಯೋಗಿ ಖಾತೆಯಲ್ಲಿ ಸೇರಿದ ಶ್ರೀ ಎಸ್ಜಿ ಬಾಳೆಕುಂದ್ರಿಯವರು 30 ವರ್ಷ ಫಲಪ್ರದವಾದ ಸೇವೆಯನ್ನು ಸಲ್ಲಿಸಿ ಆ ಖಾತೆಯ ಉನ್ನತ ಹುದ್ದೆಯಾದ ವಿಶೇಷ ಕಾರ್ಯದರ್ಶಿ ಸ್ಥಾನವನ್ನು ಅಲಂಕರಿಸಿ ಮೇ 31, 1977ರಲ್ಲಿ ನಿವೃತ್ತಿ ಹೊಂದಿದರು. ಬಾಳೆಕುಂದ್ರಿಯವರು ಸರ್ಕಾರಿ ಸೇವೆಯಿಂದ ನಿವೃತ್ತರಾದರೂ ತಮ್ಮ ಪ್ರವೃತ್ತಿಗಳಿಂದ ವಿಮುಖರಾಗಲಿಲ್ಲ. ಮನಸ್ಸು ಮಾಡಿದರೆ ಐಷಾರಾಮಿ ಜೀವನವನ್ನು ನಡೆಸಬಹುದಾಗಿತ್ತೇನೋ, ಆದರೆ ಜನಸೇವೆಯೇ ಜನಾರ್ದನ ಸೇವೆ ಎಂಬ ತತ್ವದಲ್ಲಿ ಇವರು ನಂಬಿಕೆ ಇಟ್ಟು ಸಾಮಾಜಿಕ ಕಾಳಜಿಗಳನ್ನು ಬೆಳೆಸಿಕೊಂಡವರು. ತಾವು ಈವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ದುಡಿದು ಪಡೆದಿದ್ದ ಅಪಾರ ಅನುಭವ ಮತ್ತು ಜ್ಞಾನ ಸಂಪತ್ತನ್ನು ಕರ್ನಾಟಕದ ಜನತೆಯ ಅಭ್ಯುದಯಕ್ಕಾಗಿ, ವಿಶೇಷತಃ ರೈತಾಪಿ ಜನಕ್ಕಾಗಿ ಧಾರೆ ಎರೆಯಲು ಸಂಕಲ್ಪ ಮಾಡಿದರು. ಬಾಳೆಕುಂದ್ರಿಯವರು ನೀರಿನ ತಜ್ಞರಂತೂ ಹೌದು, ಜೊತೆಗೆ ನೀರಿನ ವಿವಿಧ ರೀತಿಯ ನಿರ್ವಹಣೆಯಲ್ಲಿಯೂ ಮುಖ್ಯವಾಗಿ ಹೈಡ್ರೋ ಎಲೆಕ್ಟ್ರಿಕಲ್ಸ್ನಲ್ಲಿ ಅಷ್ಟೇ ಪರಿಣಿತರಾಗಿದ್ದರು. ಅವರು ನೀರಾವರಿ ಯೋಜನೆಗಳನ್ನು ರೂಪಿಸುವಾಗ ಯಾವ ಯಾವ ಕಡೆಗಳಲ್ಲಿ ಜಲವಿದ್ಯುತ್ತನ್ನು ಉತ್ಪಾದಿಸಲು ಸಾಧ್ಯವಿತ್ತೋ ಅಲ್ಲೆಲ್ಲ ಯೋಜನೆಗಳ ರೂಪುರೇಷೆಗಳನ್ನು ಸಿದ್ಧಪಡಿಸಿದರು. ಉದಾಹರಣೆಗೆ ಹಿಡಕಲ್ ನೀರಾವರಿ ಯೋಜನೆ, ಕಾಳಿ ನದಿ ಜಲಾನಯನ ಯೋಜನೆ, ಘಟಪ್ರಭಾ ಅಣೆಕಟ್ಟಿನ ಪವರ್ ಹೌಸ್ ಮತ್ತು ಶರಾವತಿ ಟೇಲ್ರೇಸ್ ಯೋಜನೆ ಮುಖ್ಯವಾದವುಗಳು. ಬಾಳೆಕುಂದ್ರಿಯವರು ಡಾಕ್ಟರ್ ಮೋಕ್ಷಗೊಂಡಂ ವಿಶ್ವೇಶ್ವರಯ್ಯನವರಂತೆ ಸಮೃದ್ಧ ಕರ್ನಾಟಕವನ್ನು ಕಟ್ಟುವ ಕನಸನ್ನು ಕಂಡು ಅದನ್ನು ನನಸಾಗಿಸಲು ಹಗಲಿರುಳು ದುಡಿದವರು. ಬಾಳೆಕುಂದ್ರಿ ಅವರ ಸರ್ವಶ್ರೇಷ್ಠ ಜನೋಪಯೋಗಿ ಕಾರ್ಯಗಳಿಗೆ ಹಾಗೂ ಯಶಸ್ಸಿಗೆ ಹಲವಾರು ಪ್ರಶಸ್ತಿಗಳು ಹಾಗೂ ಸನ್ಮಾನಗಳು ಲಭಿಸಿವೆ. 1987ರಲ್ಲಿ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಧಾರವಾಡದ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಸಂಸ್ಥೆಯ ಸಭಾಂಗಣಕ್ಕೆ ಬಾಳೆಕುಂದ್ರಿ ಭವನ ಎಂದು ನಾಮಕರಣ,
ಅದೇ ಆವರಣದಲ್ಲಿ ಅವರ ಕಂಚಿನ ಪುತ್ಥಳಿಯ ಪ್ರತಿಷ್ಠಾಪನೆ ಬೆಳಗಾವಿಯ ಶ್ರೀ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿಗೆ ಶ್ರೀ ಎಸ್ ಜಿ ಬಾಳೆಕುಂದ್ರಿ ತಾಂತ್ರಿಕ ಮಹಾವಿದ್ಯಾಲಯ ಎಂದು ನಾಮಕರಣ ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ಮುಖ್ಯ ನಗರಗಳಲ್ಲಿ ಅವರ ಕಂಚಿನ ಪುತ್ಥಳಿಗಳ ಸ್ಥಾಪನೆ ಮತ್ತು ಹಲವಾರು ವೃತ್ತ ಮುಖ್ಯ ರಸ್ತೆಗಳಿಗೆ ಬಾಳೆಕುಂದ್ರಿ ವೃತ್ತ ಹಾಗೂ ಬಾಳೆಕುಂದ್ರಿ ಮಾರ್ಗ ಎಂದು ನಾಮಕರಣ ಮಾಡಿರುವುದು ಗಮನಾರ್ಹ ಬಾಳೆಕುಂದ್ರಿ ಅವರ ಧರ್ಮಪತ್ನಿ ಶ್ರೀಮತಿ ಕಮಲಾದೇವಿ ಬಾಳೆಕುಂದ್ರಿ ಅವರು ಶ್ರೇಷ್ಠ ಇಂಜಿನಿಯರ್ ಅಷ್ಟೇ ಅಲ್ಲದೆ ಒಬ್ಬ ಆದರ್ಶ ಪತಿಯೂ ಕೂಡ ಹೌದು ಕಮಲಾದೇವಿಯವರ ಬಾಳಿನಲ್ಲಿ ಹೊಸ ಬೆಳಕನ್ನು ತಂದು ಕೈ ಹಿಡಿದು ಹೊರ ಪ್ರಪಂಚಕ್ಕೆ ಪರಿಚಯಿಸಿ ಸಮಾಜದಲ್ಲಿ ಹಸನ್ಮುಖರಾಗಿ ಬದುಕುವಂತೆ ಮಾಡಿದವರು ಕಮಲಾದೇವಿಯವರ ಮಾತಿನಲ್ಲಿಯೇ ಬಾಳೆಕುಂದ್ರಿ ಅವರನ್ನು ವರ್ಣಿಸುವುದಾದರೆ ಅವರೊಬ್ಬ ಎಂದೆಂದಿಗೂ ಮರೆಯಲಾಗದ ವ್ಯಕ್ತಿ ನನ್ನ ಪತಿ ಎಸ್ ಜಿ ಬಾಳೆಕುಂದ್ರಿಯವರು ಎಂದಿಗೂ ಮರೆಯಲಾಗದ ವ್ಯಕ್ತಿ ಅಪರೂಪದ ವ್ಯಕ್ತಿ ಎಂಜಿನಿಯರಿಂಗ್ ಲೋಕದ ದಿಗ್ಗಜ ಮೇಧಾವಿಗಳು ಜೊತೆಗೆ ಕರ್ನಾಟಕದ ಅಭಿಮಾನಿಗಳು ರೈತರ ಹಿತಚಿಂತನೆಯೇ ಇವರ ವೃತ್ತಿ ವನಪ್ರಭಾ ಘಟಪ್ರಭಾ ಮತ್ತು ಕೃಷ್ಣಾ ಯೋಜನೆಗಳನ್ನು ನಿಗದಿತ ಅವಧಿಯಲ್ಲಿ ಪೂರೈಸಿದ್ದಾರೆ ಮತ್ತು ಸಮರ್ಥ ನಿರ್ಣಯಗಳ ಜಾಣ್ಮೆಯಿಂದ ಸರ್ಕಾರಕ್ಕೆ ಕೋಟಿ ಕೋಟಿಗಟ್ಟಲೆ ಹಣವನ್ನು ಉಳಿಸಿದ್ದಾರೆ ಈ ಯೋಜನೆಗಳಿಂದ ನಾಡಿನ ಜನತೆಗೆ ಆಗಿರುವ ಪ್ರಯೋಜನವನ್ನು ಮಾತಿನಲ್ಲಿ ಹೇಳಲು ಅಸಾಧ್ಯ ಅವರ ಮಾತಿನಲ್ಲಿಯೇ ಹೇಳುವುದಾದರೆ ನನ್ನ ಜೀವನ ಶ್ರೀ ಎಸ್ ಜಿ ಬಾಳೆಕುಂದ್ರಿಯವರಿಗೆ ತಾವು ಪ್ರಾಮಾಣಿಕತೆಯಿಂದ ಗಳಿಸಿ ಉಳಿಸಿದ ಸಂಪತ್ತಿನ ಕೆಲ ಭಾಗವು ಶಿಕ್ಷಣ ವಿಕಾಸಕ್ಕಾಗಿ ಮತ್ತು ಅರ್ಹ ಬಡ ದೀನ ದಲಿತರಿಗೆ ವ್ಯಯವಾಗಬೇಕೆಂಬ ಇಚ್ಛೆಯಿತ್ತು ಆ ದಿಸೆಯಲ್ಲಿ ಶಿವಕಮಲ ಬಾಳೆಕುಂದ್ರಿ ಟ್ರಸ್ಟ್ ಅನ್ನು ಸ್ಥಾಪಿಸಿ ಅದರ ಮೂಲಕ ಶ್ರೀಮತಿ ಕಮಲಾದೇವಿ ಅವರು ಆ ಮಹತ್ ಕಾರ್ಯವನ್ನು ಪೂರ್ಣಗೊಳಿಸುತ್ತಿದ್ದಾರೆ ಇಷ್ಟೆಲ್ಲ ಸಾಧನೆ ಮಾಡಿ ಈ ನಾಡಿಗೆ ಜಲದ ನ್ಯಾಯ ದೊರಕಿಸಿಕೊಟ್ಟ ಅವಿಶ್ರಾಂತವಾಗಿ ಹೋರಾಡಿದ ನೀರಾವರಿ ತಜ್ಞ ಶ್ರೀ ಎಸ್ ಜಿ ಬಾಳೆಕುಂದ್ರಿಯವರು ನಮ್ಮನ್ನಗಲಿದ್ದರೂ ಅವರು ಎಂದೆಂದಿಗೂ ಅಮರ ಕರ್ನಾಟಕ ರಾಜ್ಯದ ಎಂದೂ ಆರದ ನೀರಾವರಿಯ ನಂದಾದೀಪ